ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಕಿಡ್ಸ್ ಕಾರ್ನರ್ ಕನ್ನಡ ಚಾನಲ್. ಇವತ್ತು ನಾವು ಪಕ್ಷಿಗಳ ಬಗ್ಗೆ ರಸಪ್ರಶ್ನೆಯನ್ನು ನೋಡೋಣ. ಕ್ವಿಜ್ ಆನ್ ಬರ್ಡ್ಸ್. ಪ್ರಪಂಚದ ಅತ್ಯಂತ ಚಿಕ್ಕ ಪಕ್ಷಿ ಯಾವುದು? ಬಿ. ಹಮ್ಮಿಂಗ್ ಬರ್ಡ್. ಹಿಮ್ಮುಖವಾಗಿ ಚಲಿಸಬಲ್ಲ ಪಕ್ಷಿ ಯಾವುದು? ಹಮ್ಮಿಂಗ್ ಬರ್ಡ್. ಬೇಟೆಯಾಡಿ ಮಾಂಸ ತಿನ್ನುವ ಪಕ್ಷಿ ಯಾವುದು? ರಣಹದ್ದು. ಅತ್ಯಂತ ವೇಗವಾಗಿ ಓಡಬಲ್ಲ ಪಕ್ಷಿ ಯಾವುದು? ಅತ್ಯಂತ ವೇಗವಾಗಿ ಹಾರುವ ಪಕ್ಷಿ ಯಾವುದು? ಪೆರಿಗ್ರೀನ್ ಫಾಲ್ಕನ್. ಅತ್ಯಂತ ಶೀತಲ ಪ್ರದೇಶದಲ್ಲಿರುವ ಪಕ್ಷಿ ಯಾವುದು? ಪೆಂಗ್ವಿನ್. ಗಿಳಿಯನ್ನು ಬಿಟ್ಟರೆ ಮನುಷ್ಯರ ಮಾತನ್ನು ಅನುಸರಿಸಬಲ್ಲ ಪಕ್ಷಿ ಯಾವುದು? ಮೈನಾ. ವಿಶ್ವ ಶಾಂತಿ ಸಂಕೇತದ ಪಕ್ಷಿ ಯಾವುದು? ಪಾರಿವಾಳ. ಆಹಾರಕ್ಕಾಗಿ ಕೊಕ್ಕಿನಿಂದ ಮರವನ್ನು ಕೊರೆಯುವ ಪಕ್ಷಿ ಯಾವುದು? ಮರಗುಟಿಕ. ತನ್ನ ಕತ್ತನ್ನು 270 ಡಿಗ್ರಿ ತಿರುಗಿಸಬಲ್ಲ ಪಕ್ಷಿ ಯಾವುದು? ಗೂಬೆ. Thank you. Thanks for watching.